ಪ್ಲಾನ್ ಹಾಕಿಗೂ ಫುಲ್ ಫ್ಲಾಪ್ ಶೋ ಆಯ್ತು. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನೋ ಇತ್ತು, ಅಲ್ಲಿ ನೋಡಿದ್ದೆ ಏನೋ ಬೇರೆ ಇತ್ತು. ಸೊ ಇಲ್ಲಿ ಇವಾಗ ವಿಭೂತಿ ಫಾಲ್ಸ್ ಬಂದಿದೀವಿ. ಈ ವಿಭೂತಿ ಫಾಲ್ಸ್ ಅಲ್ಲಿ 20 rupees ಗಾಡಿ ಎಂಟ್ರೆನ್ಸ್ ಚಾರ್ಜು. ಗಾಡಿಯಲ್ಲಿ ಇಬ್ರು ಬಂದ್ರೆ ಇಬ್ರಿಗೆ 10 rupees, ಸೊ 40 rupees ಕಲೆಕ್ಟ್ ಮಾಡಿದ್ದಾರೆ. ಗಾಡಿ ನಾವು ತರಕಾಗಿರೋದು ಜಸ್ಟ್ 20-30 meters ಅಷ್ಟೇ. ಅಲ್ಲಿಗೆ ಸ್ಟಾಪ್ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ನೋಡೋಣ ಮೇಲೆ ಹೇಗಿದೆ ಅಂದ್ಬಿಟ್ಟು. ನಾನು ಯಾಕಾಗಿ ಹೇಳ್ತಿದ್ದೀನಿ ಅಂತ ಅರ್ಥ ಆಗಿಲ್ಲ ಅಂದರೆ ಬೇಗ ಹೋಗಿ ಪ್ರೀವಿಯಸ್ ವಿಡಿಯೋನ ನೋಡ್ಕೊಂಬನ್ನಿ, ಆಗ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ. ಯಾರ್ಯಾರು ಆಲ್ರೆಡಿ ಗೋಕರ್ಣ ಪಾರ್ಟ್ 1 ಪ್ರೀವಿಯಸ್ ವಿಡಿಯೋನ ನೋಡಿದ್ದೀರಾ, ಇದು ಗೋಕರ್ಣದು ಪಾರ್ಟ್ 2. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಚಂದನ ಕನ್ನಡ ವ್ಲಾಗ್ಸ್. ನೋಡೋಣ ಹೆಂಗಿದೆ ಒಳಗಡೆ ಅಂತ. ಇಲ್ಲಿದೆ ನೋಡಿ ವಿಭೂತಿ ಫಾಲ್ಸ್. ನೀರು ಸ್ವಲ್ಪ ಕಮ್ಮಿ ಇತ್ತು, ಬಟ್ ಡಿಸಪಾಯಿಂಟ್ಮೆಂಟ್ ಅಂತೂ ಆಗಿಲ್ಲ. ಅಷ್ಟು ದೂರ ನಡ್ಕೊಂಡು ಬಂದಿದ್ದಕ್ಕಂತೂ ಸಾರ್ಥಕತೆ ಸಿಕ್ತು ಅನ್ನಿಸ್ತು ಇಲ್ಲಿ. ಸೊ ಎಲ್ಲರೂ ಫುಲ್ ಮಜಾ ಮಾಡ್ತಿದ್ದಾರೆ, ಬಟ್ ನಮ್ಗೆ ಇಲ್ಲಿ ನೀರಲ್ಲಿ ಆಡ್ಬೋದು ಅಂತ ಗೊತ್ತಿರಲಿಲ್ಲ. ಅದಕ್ಕೆ ನಾವು ಫ್ರೆಂಡ್ಸ್ ಯಾರೂ ಡ್ರೆಸ್ಸಸ್ ತೊಗೊಂಡು ಹೋಗಿರಲಿಲ್ಲ. ಸೊ ನಾವು ನೀರಲ್ಲಿ ಇಳಿದಿಲ್ಲ, ಸುಮ್ಮನೆ ಹಾಗೆ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಏನಾಗುತ್ತೆ ಅಂತ ಮುಂದೆ ನೋಡಿ ಎಂಜಾಯ್ ಮಾಡಿ. ವಿಭೂತಿ ಫಾಲ್ಸ್ ಮುಗಿಸ್ಕೊಂಡು ನಾವೆಲ್ಲ ಫ್ರೆಂಡ್ಸ್ ನೆಕ್ಸ್ಟ್ ಹೊರಟಿದ್ದ ಜಾಗನೇ ಮಹಾಬಲೇಶ್ವರ ಟೆಂಪಲ್. ಮಹಾಬಲೇಶ್ವರ ಟೆಂಪಲ್ಗೆ ಹೋಗಬೇಕು ಅಂದರೆ ನಾವು ನಮ್ಮ ಭಾರತೀಯ ಸಂಸ್ಕೃತಿಯ ಉಡುಪುಗಳನ್ನು ಧರಿಸ್ಕೊಂಡು ಹೋಗಬೇಕು. ಅಂದರೆ ಏನು, ನಮ್ಮ ಚೂಡಿದಾರ್ ಏನಿದೆ ವಿತ್ ದುಪ್ಪಟ್ಟ ಇಲ್ಲ ಸಾರಿ ಈ ಥರ ಡ್ರೆಸ್ಸಸ್ಗಳನ್ನ ಹಾಕ್ಕೊಂಡು ಹೋಗಬೇಕು. ನೀವು ಜೀನ್ಸಲ್ಲಿ ಹೋಗ್ತೀನಿ, ಸ್ಕರ್ಟ್ಸಲ್ಲಿ ಹೋಗ್ತೀನಿ, ಸ್ಲೀವ್ಲೆಸ್ ಡ್ರೆಸ್ಸಲ್ಲಿ ಹೋಗ್ತೀನಿ ಅಂದರೆ ಅಲ್ಲಿ ನಿಜ ಒಳಗಡೆ ಅಲೋ ಮಾಡಲ್ಲ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ರೆ ನಾನು ನಿಮಗೆ ಹೇಳೋದು 7 ಗಂಟೆ ಮುಂಚೆ ಹೋಗಿ. 7 ಗಂಟೆ ಮುಂಚೆ ಹೋದರೆ ನೀವು ಅಲ್ಲಿರೋ ದೇವ್ರನ್ನ ಮುಟ್ಬೋದು. ಆದರೆ ನಾವು ಹೋಗೋ ಟೈಮ್ 8 ಗಂಟೆ ಆಗಿತ್ತು. ಸೊ ಅದಕ್ಕೆ ನಮಗೆ ಒಳಗಡೆ ಗರ್ಭಗುಡಿ ಒಳಗಡೆ ಎಂಟ್ರಿ ಇರಲಿಲ್ಲ. ಸೊ ಆಚೆಯಿಂದನೇ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ನೀವು ಒಳಗಡೆ ಹೋಗಿ ದೇವ್ರನ್ನ ಮುಟ್ಟಿ ಏನಾದರೂ ಬೇಡ್ಕೋಬೇಕು ಅನ್ನೋದಾದರೆ ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡಿ. ಟ್ರಾವೆಲ್ ಮಾಡಿ ಮಾಡಿ ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ಪ್ರೀವಿಯಸ್ ನೈಟ್ ಬೇರೆ ನಮಗೆ ನಿದ್ದೆ ಇರಲಿಲ್ಲ ಟ್ರೈನ್ ಜರ್ನಿ ಮಾಡಿದ ಕಾರಣ. ಅದಕ್ಕೇ ದೇವಸ್ಥಾನದಲ್ಲಿ ದರ್ಶನ ಮುಗಿದಿದ್ದ ತಕ್ಷಣ ಬೇರೆ ಎಲ್ಲೂ ಹೋಗದೆ ಸೀದಾ ನಾವು ರೆಸಾರ್ಟ್ಗೆ ಬಂದ್ವಿ. ರೆಸಾರ್ಟಿಗೆ ಬಂದು ಎಲ್ಲರೂ ಫ್ರೆಶಪ್ ಆದ್ವಿ. ಕೆಲವ್ರು ಇನ್ನೂ ಫ್ರೆಶಪ್ ಆಗ್ತಾನೆ ಇದ್ದರು. ಅದಕ್ಕೆ ಅಂದ್ಬಿಟ್ಟು ನಾವು ಫ್ರೆಶಪ್ ಆಗಿರೋರು ಏನು ಮಾಡಿದ್ವಿ, ಬೀಚ್ ಸೈಡ್ ಇದ್ದೀವಿ ಹೇಗೂ, ಸೊ ಒಂದು ವಾಕ್ ಹೋಗಿ ಬರೋಣ ಅಂದ್ಬಿಟ್ಟು ಲೈಟಾಗಿ ಹಂಗೆ ಒಂದು ವಾಕ್ ಹೋದ್ವಿ. ಏನೇ ಹೇಳಿ ನೈಟ್ ಟೈಮ್ ಅಂತೂ ಬೀಚ್ ಹತ್ರ ವಾಕಿಂಗ್ ಮಾಡೋದೇ ಒಂದು ಬೇರೆ ಥರ ನೆಮ್ಮದಿ ಸಿಗುತ್ತೆ. ಆ ಅಲೆಗಳ ಸೌಂಡು ಎಷ್ಟು ಇಂಪಾಗಿ ಕೇಳಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಿದ್ವಿ ಎಲ್ಲರೂ. ಈ ತರ ಹಿಂಸೆ ಕೊಟ್ಟರೆ ಜನಗಳಿಗೆ ಯಾರು ಬದುಕ್ತಾರೆ?
ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನಾವಿದ್ದಿದ್ದ ರೆಸಾರ್ಟ್ ತೋರಿಸ್ತೀನಿ ಅಂತ ನೋಡಿ, ಇದೇ ನಾವಿದ್ದಿದ್ದೆ ಅಂತ ರೆಸಾರ್ಟ್. ಸೊ ಇದು ನೈಟ್ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ಹೀಗೆ ಕಾಣಿಸುತ್ತೆ. ಸೊ ಇದೇ ಎಂಟ್ರೆನ್ಸ್ ಇರೋದು. ಸೊ ಲೆಫ್ಟ್ ಸೈಡ್ ಬಂದುಬಿಟ್ಟು ಅಲ್ಲಿ ಓನರ್ ಇರ್ತಾರೆ. ಸೊ ಇಲ್ಲಿ ಆಲ್ಮೋಸ್ಟ್ 5 to 6 ರೂಮ್ಸ್ ಇದೆ, ಅದರಲ್ಲಿ 3 to 4 ರೂಮ್ಸ್ ನಾವೇ ಬುಕ್ ಮಾಡ್ಕೊಂಡಿದ್ವಿ. ಸೊ ತುಂಬ ಜನ ಹೋಗಿದ್ದರಿಂದ. ಸೊ ಇದು ರೈಟ್ ಸೈಡ್ ಬಂದುಬಿಟ್ಟು ನೀವೇನು ನೋಡ್ತಿದ್ದೀರಾ, ಇದು ಬಂದುಬಿಟ್ಟು ಊಟ ಮಾಡೋಕ್ಕೆ ಜಾಗ. ನೀವು ಇಲ್ಲಿ ಊಟ ಮಾಡಬೇಕು ಅಂದರೆ ಇಲ್ಲಿ ಅರೇಂಜ್ ಮಾಡಿಕೊಡ್ತಾರೆ. ನಾವು ಊಟನ ಮೇಲೆ ಅರೇಂಜ್ ಮಾಡ್ಕೊಂಡಿದ್ವಿ, ನಾವು 3 ಜನ ಮಾತ್ರ, ಮಿಕ್ದವರೆಲ್ಲನೂ ರೂಮಲ್ಲೇ ಊಟ ಮಾಡ್ತಿದ್ರು. ಊಟಕ್ಕೆ ನಾವೇನು ಹೆವಿಯಾಗಿ ಆರ್ಡ್ರ್ ಮಾಡಿರಲಿಲ್ಲ, ಬಿಕಾಸ್ ಟ್ರಾವೆಲ್ ಮಾಡಿದ್ರಿಂದ ಟಯರ್ಡ್ ಆಗಿರೋದ್ರಿಂದ ಏನು ಜಾಸ್ತಿ ತಿನ್ಬೇಕನ್ಸ್ಲಿಲ್ಲ. ಲೈಟಾಗಿ 2 ಚಪಾತಿ, 1 ಎಗ್ ರೈಸ್ ಆರ್ಡ್ರ್ ಮಾಡ್ಕೊಂಡಿದ್ವಿ 3 ಜನದಿಂದ, ಆಮೇಲೆ 1 ಪ್ಲೇಟ್ ಕಬಾಬ್, ಅಷ್ಟೇ ನಾವು ಆರ್ಡ್ರ್ ಮಾಡಿದ್ದು. ಸೊ ಇಲ್ಲಿಗೆ ನಾನು ಪಾರ್ಟ್ 2 ಆಫ್ ಗೋಕರ್ಣನ ಎಂಡ್ ಮಾಡ್ತಿದ್ದೀನಿ. ಸೀರೀಸ್ 3 ಇಸ್ ಕಮಿಂಗ್ ವೆರಿ ಸೂನ್. ಸೊ ವೆಯ್ಟ್ ಮಾಡ್ತಾ ಇರಿ ಸೀರೀಸ್ 3 ಬರೋ ತನಕ. ಅದು ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸೀರೀಸ್ 3. ಸೊ ಎಲ್ಲರಿಗೂ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಸಿ ಯು, ಟಾಟಾ.